ಸುರಂಗದಲ್ಲಿ ನೀರು ಹರಿಸಿ ಕೃಷಿಯಲ್ಲಿ ಸಕ್ಸಸ್ ಕಂಡು ಪದ್ಮಶ್ರೀಗೆ ಭಾಜನರಾದ ಅಮೈ ಮಹಾಲಿಂಗ ನಾಯಕರ ಕತೆಯನ್ನ ನೀವು ಕೇಳಿರ್ತೀರಾ ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯ ಕೃಷಿಕನೋರ್ವ ತನ್ನಿಡಿ ಕೃಷಿ ಚಟುವಟಿಕೆಗೆ ಮಳೆ ನೀರನ್ನೇ ಆಶ್ರಯಿಸಿರುವಂತ ಕಥೆಯನ್ನ ಹೇಳ್ತೀವಿ ನೋಡಿ ಇವರೂ ಅಷ್ಟೇ ಯಾವುದೇ ಬೋರ್ವೆಲ್ ಬಾವಿ ನೀರನ್ನ ಆಶ್ರಯಿಸದೆ ಮೂರ್ನಾಲ್ಕು ತಿಂಗಳ ಕಾಲ ಜೋರಾಗಿ ಬರೋ ಮಳೆಯನ್ನೇ ಅವಲಂಬಿಸಿದ್ದಾರೆ ಈ ಮೂಲಕ ವರ್ಷವಿಡೀ ಕೃಷಿಯಲ್ಲಿ ಉತ್ತಮ ಫಸಲನ್ನ ಪಡೆಯುತ್ತಿದ್ದಾರೆ ಹೌದು ಕೃಷಿ ತೋಟದ ಮಧ್ಯೆ ಐವತ್ತು ಸೆಸ್ ಜಾಗದಲ್ಲಿ ನಿರ್ಮಾಣವಾಗಿರೋ ಈ ಕೃತಕ ಕೆರೆಯೇ ಪುತ್ತೂರಿನ ಮೊಂಡೂರಿ ನಿವಾಸಿ ಮುರಳಿಭಟ್ ಅವರ ಕೃಷಿ ನೀರಿನ ಮೂಲ ಈ ಕೆರೆಯಂತಹ ಬೃಹತ್ ನೀರು ಸಂಗ್ರಹ ಟ್ಯಾಂಕೆ ವರ್ಷವಿಡಿ ಇವರ ಕೃಷಿ ನೀರಾವರಿಗೆ ಸಾಕಾಗ್ತವೆ ಬೇಸಿಗೆಯಲ್ಲಿ ಎಲ್ಲರೂ ನೀರಿಗೆ ಕಷ್ಟವನ್ನ ಪಟ್ಟರೆ ಮುರಳಿಭಟ್ ಅವರ ಕೃಷಿ ತೋಟ ಮಾತ್ರ ಹಚ್ಚ ಹಸಿರಿನಿಂದ ನಳನಳಿಸುತ್ತಿರುತ್ತವೆ ಡ್ಯಾಂ ಮಾದರಿಯಲ್ಲಿ ಈ ಕೆರೆಯನ್ನು ನಿರ್ಮಿಸಿದ್ದು ಮಳೆಗಾಲದ ಇಡೀ ನೀರನ್ನ ಇದು ಸಂಗ್ರಹಿಸಿಡುತ್ತವೆ ಅಗತ್ಯ ಬಿದ್ದಾಗ ಇದನ್ನ ಪಂಪಿಂಗ್ ಮಾಡುವ ಮೂಲಕ ಕೃಷಿ ಬೆಳೆಗಳಿಗೆ ಆಯಿಸುತ್ತಾರೆ ದಕ್ಷಿಣ ಕನ್ನಡ ಜಿಲ್ಲೆ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಬೋರ್ವೆಲ್ ಗಳ ವಿಪರೀತ ಹಾವಳಿ ಶುರುವಾಗಿದೆ ಅದರಿಂದಾಗಿ ಕೃಷಿಕರಿಗೆ ಏನು ಸಮಸ್ಯೆ ಉಂಟಾಗ್ತದೆ ಅಂದ್ರೆ ಬೋರ್ವೆಲ್ಲಲ್ಲಿ ಕ್ರಮೇಣ ನೀರು ಕಡಿಮೆ ಆಗ್ತಾ ಹೋಗ್ತದೆ ತನ್ಮೂಲಕ ಅವರ ಕೃಷಿ ನಾಶವಾಗ್ತಾ ಇದೆ ಇದನ್ನು ಹೋಗಲಾಡುವುದಕ್ಕೋಸ್ಕರ ನಾವು ಒಂದು ಐವತ್ತು ಲಕ್ಷ ಲೀಟರ್ ನೀರು ಹಿಡಿಯುವಂತಹ ಒಂದು ಟ್ಯಾಂಕ್ ಅನ್ನು ನಿರ್ಮಾಣ ಮಾಡಿದ್ದೇವೆ ಇತ್ತೀಚೆಗೆ ಕರಾವಳಿಯಲ್ಲೂ ಬೋರ್ವೆಲ್ಗಳ ಹಾವಳಿ ಅಧಿಕವಾಗಿದೆ ಆದರೆ ನೀರು ಯಾವಾಗ ಕೈಕೊಡುತ್ತೆ ಅನ್ನೋ ಆತಂಕ ಕೃಷಿಕರನ್ನ ಕಾಡ್ತಾನೇ ಇದೆ ಇದೆಲ್ಲವನ್ನ ಅರಿತುಕೊಂಡ ಮುರಳಿಭಟ್ ಅವರು ತಮ್ಮದೇ ಜಾಗದಲ್ಲಿ ಐವತ್ತು ಲಕ್ಷ ಲೀಟರ್ ನೀರು ಸಂಗ್ರಹಿಸೋ ಈ ಬೃಹತ್ ಟ್ಯಾಂಕ್ ನೆಲದಲ್ಲಿ ನಿರ್ಮಿಸಿದ್ದಾರೆ ಮಳೆಗಾಲದಲ್ಲಿ ನೇರವಾಗಿ ಬೀಳುವ ನೀರನ್ನು ಮಾತ್ರ ಸಂಗ್ರಹಿಸೋ ಈ ಟ್ಯಾಂಕ್ ಐದು ತಿಂಗಳ ಕಾಲ ಮುರಳಿಭಟ್ಟರ ಅಡಿಕೆ ಕೃಷಿಗೆ ನೆರವಾಗುತ್ತೆ ಇವರ ತೋಟದಲ್ಲಿರುವ ಜಾಯಿಕಾಯಿ ತೆಂಗು ಕಾಳುಮೆಣಸು ಬೆಳೆಗೂ ಈ ನೀರು ಸಹಕಾರಿಯಾಗಿದೆ ಈ ಮಳೆ ನೀರಿನ ಸಂಗ್ರಹದ ನಾವು ಮಣ್ಣನ್ನು ಅಗೆದು ಮಾಡಿದಂಥದ್ದು ಸಾಧಾರಣ ಈ ಐವತ್ತು ಲಕ್ಷ ಲೀಟರ್ ನೀರಿನ ಹಿಡಿಯುವಂತಹ ಟ್ಯಾಂಕಿಯನ್ನು ಮಾಡಲಿಕ್ಕೆ ಇಪ್ಪತ್ತೈದು ಸೆಂಟ್ಸ್ ಜಾಗದ ಅವಶ್ಯಕತೆ ಇದೆ ಅಂದ್ರೆ ನೀರು ಬೀಳುವ ಜಾಗ ಇಪ್ಪತ್ತೈದು ಸೆಂಟ್ಸ್ ಜಾಗದಲ್ಲಿ ಹಾಗೆ ಒಟ್ಟು ಜಾಗ ಒಂದು ಐವತ್ತು ಸೆಂಟ್ಸ್ ಜಾಗ ನಮಗೆ ಬೇಕಾಗುತ್ತದೆ ಈ ಟ್ಯಾಂಕಿನಿಂದಾಗಿ ಮುರಳಿ ಭಟ್ ಅವರಿಗೆ ಯಾವುದೇ ಬೋರ್ವೆಲ್ ಅವಶ್ಯಕತೆ ಇಲ್ಲ ಎಕರೆಗೆ ಲಕ್ಷ ಲೀಟರ್ ನೀರು ಬಳಸಿದ್ರೂ ನೀರು ಅಷ್ಟೇನು ಸುಲಭವಾಗಿ ಕಡಿಮೆಯಾಗದು ರೈತನಿಗೆ ಉಪಕಾರಿಯಾಗಿರುವ ಈ ವಿಧಾನ ಅತಿ ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಫಲಕಾರಿಯೂ ಹೌದು ಒಟ್ಟಿನಲ್ಲಿ ಮುರಳಿ ಭಟ್ ಅವರ ಈ ಸೂಪರ್ ಐಡಿಯಾ ಅಧಿಕ ಭೂಮಿ ಇದ್ದವರೆಲ್ಲ ಮಾಡಿಕೊಂಡಲ್ಲಿ ವರ್ಷ ಪೂರ್ತಿ ನೀರನ್ನು ಹಿಡಿದಿಟ್ಟುಕೊಳ್ಳಲು ಮೋಸವಿಲ್ಲ